ಲಕ್ಷ್ಮಿ ಹೊಲಕ್ಕೋ ಬರ್ತೀವಿ. ಬುತ್ತಿ ಕಳಿಸ್ತೇನೆ ಮತ್ತೆ ಕರಿಯನ್ ಕೊಟ್ಟಾಗ ಆಯ್ತು ತಗೋರಿ ಕಳಿಸ್ನಂತೆ. ಹೊಲಕ್ಕೋ ಬರ್ತೀನಿ. ಹೊಲಕ್ಕೆ ಹೋಗೋಬೇಕಾ? ಮಾವು ಹೋಗೋಣಲ್ ಬಿಡು ಮಾಮ, ಇರು ನಿನ್ನ ಮನ್ಯಾಗ. ಹ್ಞೂನಪ್ಪ, ಹೆಂಡತಿ ಮುಖ ನೋಡ್ಕೊಂತ ನೀನಿರು, ನಿನ್ನ ಮುಖ ನೋಡ್ಕೊಂತ ಅಕ್ಕಿ ಇರ್ತಾಳ. ಅದ್ರಾಗೆ ನೀವಿಬ್ರು ಹೊಟ್ಟೆ ತುಂಬಿಸ್ಕೊಂತೀರಿ. ನಮ್ಮ ಹೊಟ್ಟೆ ಯಾರು ತುಂಬಿಸಾರಪ್ಪ? ನೋಡ್ ವಿಚಾರ ಮಾಡಿ. ಈ ಅಮ್ಮ ಬೇಕೆ ಸುಮ್ಮನಿರಂಗಿಲ್ಲ. ಅಲ್ಲ, ಈಗ ಹೊಸ್ತಾಯಿ ಮದುವೆ ಆದ ಜೋಡಿ ಒಂದು 4 ದಿವಸ ಇರಲಿ, ಅವ್ನಿ ಮೂನಿಗೆರ ಹೋಗೋಣ ಅಂದ್ರೆ ಅದಕ್ಕೂ ಕಳ್ಸಕ್ಕೆ ತಯಾರಿಲ್ಲ. ಮತ್ತೆ ಮನ್ಯಾಗ ಗಣ ಐತಿ ಚಂದ ಜೋಡಿಲಿರಲಿ ಅಂದ್ರೆ ಅದಕ್ಕೂ ಬಿಡಲ್ಲ. ಆಗಲೇ ಹೊಲಕ್ಕೆ ಕಳ್ಸೋಕೋತಾರ. ರೀ ಇವತ್ತಿರು ಮಾವ. ಯವ್ವ ಯವ್ವ ಇರ ಅಂತ ಬೇ ಪಾರ್ವತಿ ಇರ್ಲ್ಯಾ? ಓಹೋ, ಏನೋ ದಂಪತಿಗಳು ಕೈ ಹಿಡ್ಕೊಂಡು ಏನೋ ವಿಚಾರ ನಡೆಸಿರಿ. ಇವರಿಬ್ರು ಅತಿ ಸಸಿ ನೋಡ್ಕೊಂತಾರ. ಏನ್ ಹೇಳತ್ತಿಲ್ಲಿ? ವಿಜಯಕರ ಕರೆಕ್ಟ್ ಹೊತ್ತಿಗೆ ಬಂದ್ರೆ ನೋಡ್ರಿ. ಅಲ್ರಿ, ಹೊಸ್ತಾಗಿ ಮದುವೆ ಜೋಡಿನ ಅಗಲ್ಸಕತ್ತಾರಲ್ಲ, ಇವ್ರು ಯಾವ ಪಾಪದ ನರಕದಾಗ ಯಮದೂತ್ರ ಇವ್ರನ್ನ ಎಣ್ಣೆ ಹಾಕಿ ಕರೆದು ಅದೇನಂತ ಲೀಟಿ ತಗೊಂಡು ಚೂದು ಎದ್ದದು ಕರಿಯೋದು ತಿವಿಯೋದು ತೆಗೆಯೋದು ಮಾಡ್ತಾರ ನೋಡ್ರಿ. ನರಕಕ್ಕೆ ಹೋಗ್ತಾರೆ ಅವರು. ಬಿಟ್ಟಿ ಅಲ್ಲೇ ಮುಂದೆ ಕಣ್ಣು ಮುಂದೆ ಕುಂದರ್ಸ್ಕೊಂಡು ಕುಂದ್ರೆ ಹೊಟ್ಟಿ ತುಂಬುತ್ತಾನೆ. ಎಷ್ಟು ದಿವಸ ನಿನ್ ಮಕ್ಕ ನೋಡ್ಬೇಕು? ಇರ್ಲಿ ಬಿಡು, ದೂರ ಇದ್ರೆ ಪ್ರೀತಿ ಜಾಸ್ತಿ ಇರುತ್ತೆ. ಒಟ್ಟು ಕೈ ಬಿಡು, ಒಟ್ಟು ನಿನ್ ಗಣ್ಣನ 3 ಕೊನೆ ಕರ್ಕೊಂಡು ಕುಂತು ಬಿಡ್ತಿ ಅತ್ತಾಗ. ಬೇ ಅಮ್ಮ ಇರ್ಲಿ ಬಿಡು, ಪಾಪ ಏನೋ ಹೊಸ್ತಾಯಿ ಮದುವೆ, ಈಗ ಆಮೇಲೆ ಮಾಡಂದ್ರೆ ಮಾಡ್ತಾವನ. ಒಂದ್ 4 ಮಕ್ಕಳನ್ನ ಹಡದ್ಲಂದ್ರೆ ಅವಾಗ ಗಂಡೊಂದ್ ಮುಖ ದಿಕ್ಕ ಈಕೊಂದ್ ಮಕ್ಕ ದಿಕ್ ಮಾಡ್ಕೊಂಡು ಕುಂತಿರ್ತಾವ. ಈಗ ಹೊಸ್ತಾಗೆ ಅದೆಲ್ಲ ಸುಮ್ಮನೆ ಇರು ಒಟ್ಟು. ಹೌದು ಬೇ ಅಮ್ಮ, ನಿಮ್ ಕಾಲದಾಗಂತೂ ಬಿಟ್ರೆ ಇಕ್ಕಿಲ್ಲ. ಈಗ ಬಿಡ್ರಿ, ಯಾರೋ ಚಂದ ಇರ್ವಲ್ವಕ್ಕ. ನೋಡ್ರಿ, ನೀವೆಷ್ಟು ಕರೆಕ್ಟಾಗಿ ಹೇಳ್ರಿ. ಅದಕ್ಕೆ ನಿಮ್ಗೆ ಬಂದ ತಕ್ಷಣ ಹೇಳಿದ್ದೆ, ಈ ಅಮ್ಮಗ ಈ ಅತ್ತಿಗೆ ಗೊತ್ತಾಗಂಗಿಲ್ಲ. ಅಲ್ಲೇ ಅತ್ತೇನ್ ದೇಶ ಬಿಟ್ಟು ಹೊಂಟಾನ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮಧ್ಯಾಹ್ನ ಊಟಕ್ಕೆ ಬರ್ತಾನ, ತಿರಿ ಮತ್ತೆ ಸಾಯಂಕಾಲ ಬರ್ತಾನ, ರಾತ್ರಿ ಅಂತ ನಿನ್ ಕೊನೆಗೆ ಇರ್ತಾನ. ಅಲ್ಲೇ ಏನ್ ಊರ್ ಬಿಟ್ಟು ಹೋಗತ್ತೆ ಮಾಡಕತ್ತಿಯಲ್ಲ? ಏನಾರ ಆಗ್ಲಿ ಅತ್ತಿ, ಅಷ್ಟೊತ್ತಂಕ ಬಿಟ್ಟಿರೋದು ಹೇಳು, ಬಿಟ್ರಕ್ ಆಗಲ್ತತ್ತಿ. ಯಪ್ಪ ಮಗನೇ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮತ್ತೆ ಬರ್ತೀನಿ. ಅಪ್ಪ ಬತ್ತ ಹೋಗ್ಯಾನ. ಈಗ ಮದುವೆ ಅಂತಂದು ಕೆಲಸ ಜಗ್ಗದ ಹೊಲ್ದಾಗ. ಒಟ್ಟು ಒಂದ್ 2 ತಾಸು ಮಾಡು, ಮತ್ ಬಾ. ಮತ್ ಮಕ್ಕ ತೋರ್ಸಕ್ಕೀಗ ಮತ್ತೆ 2 ತಾಸು ಹೋಗು. ರಾತ್ರಿ ಮತ್ತಿಲ್ಲೇ ಇರ್ತೀಯಲ್ಲ, ಹೋಗು. ಒಂದ್ 2 ತಾಸು ಮಾಡು, ಮಧ್ಯಾಹ್ನ ಊಟಕ್ಕೆ ಹೆಂಗೋ ಬರ್ತೀಯಲ್ಲ. ಎಲ್ಲೋತಿ ನೀನು ಆ ಕರಿಯನ್ ಕೊಟ್ಟ ಬುತ್ತಿ ಕಳಿಸ್ನ ಅಂತ ಹೇಳಿ ಎಲ್ಲಿ ಬರ್ತಾರ? ಇಲ್ಲ ಒಂದ್ ಕೆಲಸ ಮಾಡ್ತೀನಿ, ನಾ ಬುತ್ತಿ ಹೋಯ್ತೀನಿ ಮಾವಾಗ. ಅಷ್ಟ್ ಮಾಡು, ನೀನ ಬುತ್ತಿ ಹೋಯ್ ಅಂತೋ. ನಾನು ಹೊಲ ನೋಡಿಲ್ಲಲ್ಲತ್ತಿ. ಹಳ ಅದಕ್ಕೆ ಎಲ್ಲದಕ್ಕೂ ಒಂದಿನ ಅಂತ. ಆಯ್ತು ಬಿಡಿ, ಇವತ್ತೊಂದು ಸ್ನಾನ ಬರ್ತೀನಿ. ಹೆಂಗೋ ವಿಜ್ಜಿ ಮಜ್ಜಿ ಯಾಕೆ ಬಂದಾರಲ್ಲ, ಅಷ್ಟು ಸೇರಿ ಬರ್ತೀವಿ. ಎಲ್ಲ ಹೊಲ ಫಲ ಎಲ್ಲ ಅರಿಯಾಡಿ ತಿರುಗಾಡಿ ತೋರಿಸಿ ಬರ್ತೀನಿ. ಆಯ್ತಾ? ಆಯ್ತು, ಇವತ್ತೊಂದೇ ತೋರಿಸಿ. ನಾಳೆಯಿಂದ ನಾನು ನಮ್ಮ ಬುತ್ತಿ ಹೋಯ್ತೀನಿ. ದೊಡ್ಡ ಮಾವನ್ನ ನಿನ್ನ ನಂತಲ್ಲಿ ಕಳಿಸ್ತೀನಿ. ನಾವು ಬೇಕಿದ್ರೆ ನಾವಿಬ್ರು ಹೊಲ್ದಾಗ ಆರಾಮ್ ಕುತ್ಕೊಂಡು ಹೊಂಟಿವಿ. ಮಾವನು ಇಲ್ಲಿ ಬಂದು ನಿನ್ನಂತಲ್ಲಿ ಆರಾಮ್ ಕುಂದು ಉಂಡು ಬೇಕಿರೋ ಸ್ವಲ್ಪ ಮಕ್ಕೊಂಡು ಎದ್ದು ಆರಾಮ್ ಆಮೇಲೆ ಬರೋಲ್ಲ ನಾಕ. ಯಾಕೆ ನಿನ್ ಚಳಿದು ನಿಮ್ಮ ಅತ್ತಿ ಕಲಿಸ್ಬೇಕಂತಾನೆ ಕೊನೆ ಬಿಟ್ಟು ನನ್ನ ಮಗ ಮತ್ತೆ ಹೊರ ಬರ್ಬಾರ್ದಂತೆ. ಅವ್ರದಾಗಲೇ ಮುಗಿದು ಬಿಟ್ಟು ಕೇಳ ಕೋಟ ಮತ್ತೆ ಈಗ ಹೊಸ ಶುರು ಮಾಡ್ಬೇಡ. ಮತ್ತೆ ಅದೇನ ಅಂತಾರಲ್ಲ 40 ವರ್ಷಕ್ಕೆ 40 ವರ್ಷಕ್ಕೆ ಅಂತಂದು 50 ವರ್ಷ ಮತ್ತೆ ಹಿಂಗಾದಾಗ ಇನ್ನೊಂಚೂರು ಜಾಸ್ತಿನೇ ಬರುತ್ತಂತ ಪ್ರಾಯ ಉಕ್ಕಿ. ಮತ್ತೆ ಅದೇನಂತಾರ ಮತ್ತೆ ಇನ್ನೂ ಒಂದು ತಂಬಂಗಿಂದ ನೋಡಿ ನಿನ್ ಗಂಡಗ. ಹೌದಾ ಅಯ್ಯಮ್ಮ, ಹಂಗಾರ ಚಲೋ ಆಗ್ಬಿಡು. ನಾ ಹಡೇದ ತಪ್ಪಿದೈತಿ. ನಮ್ಮ ಮತ್ತೆ ಹೆಂಗೆ ಮಾಡ್ಬಿಟ್ಟಿರ್ತಲ್ಲ ಅದನ್ನ ಉಳ್ಳಾಯಿ ಮಾಡ್ಕೊಂತ ನೀನಂದ್ರೆ ಹಾಕೊಂಡು ಎತ್ಕೊಂಡು ಕುಂತ್ಬಿಟ್ರಂತೆ. ಯೋ ದೇವ್ರೆ, ನಮ್ಮ ಅತ್ತಿ ಇನ್ನೊಂದು ಪಾಪ ಹೆಂಗಿರ್ತಂತ ನಾನು ನೋಡಾಕಿರುತ್ತೆ. ಅತ್ತಿ ಹಂಗಿರೋ ಚಾನ್ಸ್ ಯಾಕೆ ಮಿಸ್ ಮಾಡ್ಕೊಂತಿ? ಏನೋ ಒಂದು ಹಡ್ದ ಬಿಡು ಹಂಗಿದ್ರ. ಪರತಿ ಕರೆಕ್ಟ್ ಆಯ್ತು ನೋಡು. ನಿಮ್ಮ ಮತ್ತೆ ಹಡಿತಲ್ಲ, ನೀ ಬಣತನ ಮಾಡಕ್ ಗಟ್ಟಿ ಆಗ. ನೀನೇನು ಹಡಕ್ ಹೋಗ್ಬೇಡ. ಹೆಂಗಿದ್ರು ಒಂದ್ ಮನೆಗೆ ಹೊಸ ಪಾಪ ಬರುತ್ತಲ್ಲ, ನೀ ಆರಾಮ್ ಹಿಂದಾಗ ನೋಡೋಣ ಆಮೇಲೆ ನಡಿ ಅಂತ. ಏನು ಫಸ್ಟ್ ನಿಮ್ಮ ಅತ್ತಿಗೆ ಚಾನ್ಸ್ ಕೊಟ್ಬಿಡು. ಲಕ್ಷ್ಮಕ್ಕ ಕಣ್ಣ ಕಾದಿಟ್ಟೋಗ ನಿಮ್ಮ ಅತ್ತಿ ಸುಸಿ ಜಗದ ಕೂಸ್ ಬಿಡುವ ಅಂದಂಗ ನಾನ್ ಬಿಡುವ ಅದಿಲ್ಲ. ಹಾಕಿ ಲಕ್ಷ್ಮಿ, ಇನ್ನೊಂದು ಹಾಕಕ್ಕೆ ಬಾಳ ಆಗೈತಿ ತಿಂಡಿ. ಅದೇನೋ ಅಂತಲ್ಲ, ನಡಕ ಬೆಂಕಿ ಹಚ್ತಾ ಬರೇ ಮೋಜ್ ನೋಡ್ತಾ ಬೆಸ್ಟ್ ಬಿಟ್ಟು ನೋಡೈತೆ. ವಿಜಿ ಕಣ್ಣ ಕವಳಿ ಹಣ್ಣು ಆತಲೇ. ಲಕ್ಷ್ಮಕ್ಕ ಯಾಕೆ ಹೊಡೆದೆ? ಅಲ್ಲ ನಿನ್ ಒಳ್ಳೇದಕ್ಕ ಅಲ್ಲ ಹೇಳಿದ್ದು. ಇನ್ನೂ ಒಂದು ಪಾಪ ಬರ್ತಾ ನಿನ್ ಸಸಿ ಬಾಣ್ತನ ಮಾಡ್ತಾಳಂತ ನಂಗೆ ಒಳ್ಳೇದಲ್ಲ ಹೇಳಿದ್ದು. ಅಲ್ಲ ಅಡ್ಬಿಟ್ಟಿ, ನನ್ನ ವಯಸ್ಸ ಮಾತ ಮೊಮ್ಮಕ್ಕಳು ಕಾಣೋ ವಯಸ್ಸಾಗ ಹಡ್ಕೊಂಡು ಕುಂತ್ರ ಮಂದಿರ ಏನಂದಾರ. ಅಲ್ಲ ನಂದರ ವಯಸ್ಸು ಹಡೆ ವಯಸ್ಸ ಈಗ. ಅಡ್ಬಿಟ್ಟಿ ಯಾರು ಕೇಳಿದಾರ ಬಾಯ್ಲೆನಾಗಲ್ಲ. ಮಕ್ಳಿಗೆ ಅಂತಾರ ಮಕ್ಳಿಗೆ ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ ಏನ್ ಮಾತಾಡ್ತಿದ್ ಹಂಗ ಒಂದಳತಿ. ಅದಕ್ಕಂತೂ ಬುದ್ಧಿಲ್ಲ ಏನೋ ಅಂತ ನೀನು ಆಕೆ ಕೊಟ್ಟ ಹಂಗ ಸೇರಿ ಹಂಗ ಮಾತಾಡ್ತಿಲ್ಲೇ. ಮರಿತೀರಿ ಮಕ್ಕ ತೋರ್ಸಕ್ಕರ ಆಗತ್ತಂದ್ರೆ ಈಗ ಮಾತಾಡಿದ್ರೆ ನನಗೆ ಯಾರು ಕೂಟ ಮಕ್ಕ ನೋಡಿ ಮಾತಾಡಿ ಸುಮ್ಮನೆ ಇರ್ಬಾರ್ದೆ ಬೆನ್ಲಿ. ಮನೆಗೆ ವಯಸ್ಸಾದ ಅತ್ತದಳ. ಅಲ್ಲ ಈ ನನಗೂ ಈಗ ಮೊಮ್ಮಕ್ಕ ಕಣ ವಯಸ್ಸು. ಈ ಗಣ ಕಟ್ಕೊಂಡು ಕೊನೆ ಕುಂದಿರ್ಬೇಕು ಇಂಥವೆಲ್ಲ ಮಾತಾಡ್ತಿಲ್ಲ. ನಾಚಿ ಬರಲ್ಲ ನಿನಗೆ. ಅದ್ರೊಳಗೆ ನಾನು ಶೇ ಲಕ್ಷ್ಮಕ್ಕ, ನೀವು ಗಂಡ ಇಂತಿ ಹೌದಾ ಅಲ್ಲ? ಅಯ್ಯೋ ಯಾರೇನು ಹೋಗ್ಲಾರ್ದು ಕೊನೆ ನೀವು ಎಷ್ಟು ಹೋಗ್ತಾರನು? ಗಂಡ ಇಂತ ಅಂದ್ಮೇಲೆ ಅದು ಇರೋದವ. ನೀನೇನು ಹೆಂಗೆ ಮಾತಾಡ್ತೀಯಲ್ಲ ಬಿಡು. ಯಾಕೆ ಕೇಳಿ ನಾನೇ ಕೇಳ್ತ ನೀನೇ ಗಂಡ ಇಂತಿ ಕೊನೆಗಿರಲ್ಲ ನಾನು ಕೇಳ್ತೀನಿ ಸುಮ್ಮನೆ. ಅಲ್ಲಲ್ಲಿ ಹೇಳ್ಬಿಟ್ಟಿ ಗಂಡ ಇಂತಿ ಕೊನೆಗಿರೋದು ಹೌದು. ಈ ನಿನ್ನ ಇಕ್ಕಿ ಹೇಳಿಲ್ಲ ಆಕಿ ಸಸಿ ಹಗಲತ್ನಾಗ ಹೋಗಿ ಕೊನೆ ಹೊಕ್ಕೊಳ್ಳೋದು ಅದನ್ನ ಹೇಳಿದ್ದು ಬೇನ್ಲಿ ಸುಮ್ಮನಿರು. ಮತ್ತೇನೋ ಅಂತಾರಲ್ಲ ಕೆರದು ಕರ ಏನೋ ಅಂತ ಬರೀದಿ ಮತ್ತೆ ನೋಡು ಸುಮ್ಮನಿರು. ಇನ್ನೊಂದು ಹಾಕ್ಬಿಟ್ಲಂದ್ರೆ ಈ ಕಡೆ ಕಣ್ಣನ್ನು ಕವಳೆ ಏನಾಗತ್ತ. ಹಾಕ್ಬಿಡು ಲಕ್ಷ್ಮಕ್ಕ. ಯವ್ವ ಪಾರ್ವತಿ, ನಿಮ್ಮ ಅತ್ತಿ ಹಡಲ್ಲ ಅಂತ ನೀನ ಒಂದು 2 ಹಡಕ್ ಕೊಟ್ಬಿಡು. ಮುಂದೆ ಬಾಳ ಐತಿ, ಈ ನಿಮ್ಮ ಅತ್ತಿದು ಬಾಳ ಐತಿ. ಇಬ್ರು ಬರೀ ಇಲ್ಲೋಡ ಆ ಕೂಸಿನ ಸಂಭಾಷಿದ್ರಾಗನ ಸಾಕಾಗಿರ್ಬೇಕು. ಅಂತ ಮಕ್ಕಳನ್ನ ಹಡಕ್ ಕೊಡಿ ಇವ್ರಿಗೆ. ಅಲ್ಲಲ್ಲ ಬೇಡ, ಏನ್ ಹೆಂಡತಿ ಮಕ್ಕ ನೋಡ್ಕೊಂಡು ನಿಂತ್ಬಿಟ್ಟಲ್ಲ. ಹೋಗ್ ಹೊಲಕ್ಕೆ ಹೋಗ. ಏನ್ ಎಲ್ಲಿ ಹೋಗಲ್ತೋ ಇಲ್ಲೇ ಇರ್ತಾರ. ಹೋಗ್, ನಾ ಮಧ್ಯಾಹ್ನದಕ್ಕಿಂತ ಕರ್ಕೊಂಡು ಬತ್ತಿ ತೊಗೊಂಬರ್ತೀನಿ ನಡಿ. ಹೋಗ್ತೀನಿ. ರೀ ಹೋಗ್ಕಿರೇನ್ರಿ? ಹೋಗಿ ಬರ್ತೀನಿ. ಬಾ ನೀನಲ್ಲೇ ಹೊಲಕ್ಕ. ರೀ ಒಂದ ಬೆಲ್ಲ ಕೊಟ್ಟೋಗ್ರಿ. ಅಲ್ಲೇ ಕೇಳ ಅವನ್ನ ಡಬ್ಬ್ಯಾಗ ಇಟ್ಟಿರ್ತಾಳ ಕೊಡ್ತಾಳ.
ರೀ ಆ ಬೆಲ್ಲ ಅಲ್ಲ ರೀ, ರಾತ್ರಿ ಹೇಳಿನಲ್ರಿ ಆ ಬೆಲ್ಲ ರೀ, ಒಂದು ಕೊಟ್ಟವ್ರಿ. ಅವ್ವ ಎಲ್ಲ ಅದಾರ ಅವ್ನ ಆಚೆಗೆ ಬರುತ್ತಾ. ಅಶ್ವಕ್ಕ ಅಲ್ಲೋಡ, ನಿನ್ನ ಮಗ ನಾಚಿ ಹೊಂಡು ನೀರಾಗಿ ಕರಿಗೆ ಹೊಂಟಾನ. ಅಲ್ಲ, ಗಂಡ್ಮಕ್ಳು ನಾಚಂಗಿಲ್ಲ, ಹೆಣ್ಮಕ್ಳು ನಾಚ್ಬೇಕಂತದ ನಿನ್ನ ಸಸಿ ಗಂಡು ಬೀರಿ ಬೆಲ್ಲಕ್ಕೆ ಆಗತ್ತ ನಡ ರೋಡ್ ನಿಂತ್ಕೊಂಡು ನಿನ್ನ ಮಗ ನಾಚಿಕೊಳಕತ್ತದ. ಬಾರಿ ಬಿಡ ಜೋಡಿ ಇದೆ ರೀ. ಹೋಗಬೇಕನ್ರಿ. ಹೋಗಬೇಕು. ನಮ್ಮ ನೋಡಲ್ಲಿ ನಿಂತಿಂತ ಮಾಡ್ಕೊಂಡು ಗುರ್ರ ನೋಡಾಕತ್ತಾಳ. ಹೋಗಬೇಕು. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ಮನಿಯಾಗ ನಾನಿಲ್ಲಿ, ನೀ ಹೊಲಕ ಓಡಿ ಒಂಟಿ ಅಲ್ಲಿ, ನೀ ಹೊಲಕ ಓಡಿ ಒಂಟಿ ಅಲ್ಲಿ, ನಾ ಹೆಂಗ ಇಲ್ಲಿರಲಿ ಮಾವ, ನಾ ಹೆಂಗ ಇಲ್ಲಿರಲಿ. ನಾ ತಗೋತೀನಿ ಕಸ್ಬರ್ಗಿ ಇಲ್ಲಿ, ಬಿಟ್ಟು ಹೋಗ್ಲಿಲ್ಲಂದ್ರ ಭಾಡ್ಯಾನ ಹೊಡಿತೀನಿ ಉಳ್ಳಾಡ್ಸಿ, ನೀ ಒಳಗ ಹೋಗ್ಲಿಲ್ಲಂದ್ರ ಹಡ ಬಿಟ್ಟಿ, ನಿನಗೈತಿ ಇಲ್ಲ ತುಣುಕಿ ತಗೊಂಡು ಹೊಡಿತೀನಿ ಅಲ್ಲಲ್ಲಿ. ನಾ ಇಲ್ಲೇ ಇರುವಾಗ ನಿಮ್ದು, ನಾ ಇಲ್ಲೇ ಇರುವಾಗ ನಿಮ್ದು ಐತಿ ಚಕ್ಕಂದ ಆಡಾಕ, ಹೋಗ್ತೀರೇನ ಇಲ್ಲ, ಇಲ್ಲ ಹಲ್ಲ ಮುರಿದು ಕೈಯ ಕೊಡ್ತೀನಿ ಇಲ್ಲಿ. ಯವ್ವ ನಮ್ಮವ್ವ ಅಲ್ಲ ಮರಿತಾಳಂದು. ನಾ ಹೋಗ್ತೀನಿ ಮಧ್ಯಾಹ್ನ ಬಗಲಕ್ಕ. ಹೋಗ ಒಳಗ ಅಡ್ಬಿಟ್ಟಿ ಬರ್ತಾನ. ಹೋಗಿ ಎಲ್ಲಿ ಹೋಗಲ್ಲ ಬೇಡ ನನ್ನ ಮಗ. ಆಟಗೂ ಇಲ್ಲೇ ಇರುತ್ತೆ ಜೀವ. ಅದೇನ ಅಂತಲ್ಲ ಗಡಿಗೆ ಜೀವ ತುಡಿಯಾಗ ಅಂತಂದು ಅದಂದು ಇಲ್ಲೇ ಇರ್ತ, ನಿಂದು ಅತ್ತಂತಲೇ ಇರುತ್ತೆ. ಯಾವಾಗ ಬರ್ತಾನ ನೀ ಇಲ್ಲೇ ಗಂಗಳ ಕಾಯ್ತಿ, ಅವನು ಹೊಲ ಯಾವಿಟ್ಟು ಯಾವ ಮನಿ ಬಂದ ಕಾಯ್ತಾನ. ಇನ್ನೊಂದು ತಾಸು ಬಿಟ್ಟು ಬಂದ್ರು ಬಂದ ಹೋಗಿ ಬರ್ತಾನ. ಅತ್ತಿ ಬರ ಬಡ ಬಡ ಅಡಿಗೆ ಮಾಡ್ಕೊಂಡು ಹೋಗ, ನಾ ಹೊಲಕ್ಕೆ ಗೊತ್ತಾಗತ್ತೆ. ಲಕ್ಷ್ಮಿ ಮಗ ಇನ್ನು ಅಂಗಳ ದಾಟಿಲ್ಲ ಆಗಲೇ ಒತ್ತಾತಂತ ನಿನ್ನ ಸಸಿಗೆ. ಆತ ನಿಂದ ಅಡಿಗೆ ಮಾಡಿ ಬುತ್ತಿ ತಲೆ ಮೇಲೆ ಇಟ್ಕೊಂಡು ಮೊದಲು ಆತನ ಮಕ್ಕ ನೋಡೋವರೆಗೂ ನಿನ್ನ ಬಿಡಂಗಿಲ್ಲ. ಅರ್ಧ ರುಬ್ಬಿ ಮಾಡ್ತಾನಿಂದ ಬೇಯಿಸ್ಬಿಡ ಸಸಿ ನನಗೆ. ಅಸ್ಮಕ್ಕ ನಡಿ, ತಳಗು ನಾನು ಮಾಡ್ಕೊಂಡು ಹೊಲಕ್ಕೆ ಹೋಗೋಣ. ನಮಗೂ ಹೊಲದಾಗ ಉಂಡು ಭಾಳ ದಿವಸ ಆಗಿತ್ತು, ಏನು ಉಂಡಿದ್ದೇ ಇಲ್ಲ. ನೆನ್ನೆ ಹೋಗೋಣ. ವಿಜಯಕರ ನಿನ್ನೆ ನೋಡಿದಿಲ್ಲ ರಾತ್ರಿ ಹೊತ್ತು ನೀವಲ್ಲೆಲ್ಲ ಪ್ರೇಮಕ್ಕರು. ಅಯ್ಯೋ ಹೌದು ನೋಡ ನಿಮ್ಮ ನಮ್ದು ಅಲ್ರಿ. ಅವ್ರು ಯಾರ್ರಿ ಅವರು? ಪಾಪದ ಈಕಿ ಯಾರಕ್ಕಿ ಅಷ್ಟು ಯಾರ ಇರ ಅಂದ್ರಲ್ರಿ ಅತ್ತಿ ಆಕಿ ಸರ್ ಅನ್ಸೂಯ. ನೋಡ್ರಿ ಅಲ್ಲ, ಅನ್ಸೂಯಾಗ ಅವ್ರ ಅತ್ತಿ ಅಷ್ಟು ಇದನ್ನ ಕಾಟ ಕೊಟ್ಟಲ್ಲ, ಗಂಡ ಒಳ್ಳೆ ನೋಡಲ್ಲ. ಅಲ್ಲ ಏನು ಯಾರು ಕೆಳಂಗೆ ಇಲ್ಲ ನಾವು ಓಣ್ಯಾಗ ಊರಾಗ. ಅಲ್ಲ ಏನು ನಮ್ಮನೆ ಒಂದು ಹೆಣ್ಮಗಳಿಗೆ ಇಷ್ಟೆಲ್ಲ ಅನ್ಯಾಯ ನಡೆಯತೈತಿ ಏನು? ಆಕಿ ಜೀವನಕ್ಕೆ ಹೆಂಗ ಏನು? ಅಲ್ಲ ಪಾಪ ಆಕಿ ಎದುರು ತಿನ್ನಿಸ್ಬೇಕು. ಅದಕ್ಕೆ ಮಾಡ್ತಾರೆ ಅಂತ ಕೇಳೋಕಾಗಿತ್ತು ಆಕಿ ಯಾಕೆ ಸುಮ್ಮನೆ ಅದಾಳ್ರಿ? ಅಯ್ಯ ಪಾಪ ಏನ್ ಮಾಡ್ಬೇಕು, ಆಕಿ ಹಿಂದೆ ಮುಂದೆ ಯಾರೂ ಇಲ್ಲ. ಇವ ಸಂಬಂಧಿಕರೆಲ್ಲ ಹೋಗ್ಬೇಕಂತ ಬಿಟ್ಟವು. ಒಂದು ಸ್ವಂತ ಹಬ್ಬಕ್ಕರೆಲ್ಲ, ಒಂದು ಉಣಿಕರೆಲ್ಲ, ಒಂದು ಅದಕ್ಕೆ ಕರೆಲ್ಲ. ಅದ ಒಂದು ಹುಡುಗಿ ಅದೇನ ಸತ್ರು ಇಲ್ಲೇ ಬಿದ್ರು ಇಲ್ಲ ಅನ್ನಂಗೆ ಆಗೈತಿ. ಅದ್ರಾಗ ಒಂಟಿಗಿದ್ರೆ ಜೀವನ ಕಳ್ಕೊಂಡು ಸಾಯ್ತು ಅನ್ನೋ ಬೇರೆ ಮಾಡ್ತಿದ್ಲ ಏನ. ಆದ್ರೆ 2 ಮಕ್ಳು ನಡ್ಕೊಂಡ. ನಾನಿದ್ದ ಹಿಂಗೈತಿ, ನಾನಿಲ್ಲ ನನ್ನ ಮಕ್ಕಳು ಹಣೆ ಬರ ಹಿಂಗಂತಂದು ಎಷ್ಟ ಕಷ್ಟ ಅಲ್ಲಿ ಮಕ್ಕಳು ಸುಳ್ಳೆ ಬದುಕಕತ್ತಾಳವ. ನೋಡಿದ್ರೆ ಕಣ್ಣ ನೀರು ಕಪ್ಪಳ ಬರ್ತಾವ. ಏನು ಮಾಡೋಣ, ಏನು ಮಾಡೋಕ್ಕಿಲ್ಲ ನಮ್ಮ ಕೈಲಿ. ನನಗೆ ಯಾಕೆ ಭಾಳ ಬೇಜಾರಾತ್ರಿ. ಧೈರ್ಯ ಹೇಳ್ಬೇಕ್ರಿ ಹೆಣ್ಮಕ್ಳಿಗೆ. ಇವತ್ತಿನ ಕಾಲದ ಹೆಣ್ಮಕ್ಳು ಹಿಂಗೆಲ್ಲ ಅನ್ಭವಿಸ್ತಾರಂದ್ರೆ ಸಾಧ್ಯನೇ ಇಲ್ಲದ ಮಾತು. ಆದರೂ ಪಾಪಕ್ಕಿ ನನಗೇನಾರು ಸಿಗ್ಬೇಕು. ಆಕಿ ಸರಿಯಾಗಿ ಬುದ್ಧಿ ಹೇಳಿ ಅವ್ರ ಅತ್ತಿಗೆ ಗಂಡಗೆ ಸರಿಯಾಗಿ ಬುದ್ಧಿ ಕಲ್ಸಕ್ಕೆ ಹೇಳ್ತಿದ್ದೆ. ನಾನು ನಡಿ ಈಗ ಅಡಿಗೆ ಮಾಡು. ನನಗೆ ಬುದ್ಧಿ ಕಲ್ಸಕ್ಕೆ ಹೋದಿ ಮತ್ತೆ ನಾನು ಮಾತಾಡ್ತೀನಿ ಏಟ ಆಗಲಿ. ನಾನು ನಿನಗೆ ಬುದ್ಧಿ ಕಲಿಸ್ತೀನಿ ನೋಡಿ. ಮತ್ತೆ ಇವೆಲ್ಲ ಆಟ ನನ್ನ ಮುಂದೆ ಇಟ್ಕೊಳಕ್ಕೆ ಹೋಗ್ಬೇಡ. ಬಡ ಬಡ ನಡಿ ಅಡಿಗೆ ಮಾಡು. ನನ್ನ ಮಗ ಪಾಪ ಪಟ್ಟಿಸ್ಕೊಂಡು ಕಾಯ್ತಿರ್ತೈತಿ. ನಡಿ ಬರ್ಲಿ ಒಳ ಬರ್ರಿ. ಅಷ್ಟು ಬಡ ಬಡ ತಲೆ ಒಂದೊಂದು ಮಾಡ್ಕೊಂಡು ಹೊಲಕ್ಕೆ ಹೋಗಿ ನಡ್ರಿ.